ಕೇವಲ 15,000 ಕೊಟ್ಟರೆ ಸಾಕು, ಈ ರೌಂಡ್ ಸ್ಪೆಂಡರ್ ಬೈಕ್ ನಿಮ್ದಾಗುತ್ತೆ. ಹೌದು ವೀಕ್ಷಕರೆ, ಕೇವಲ 15,000 ಕೊಟ್ಟರೆ ಸಾಕು, ಈ ಗಾಡಿ ನೀವು ತೊಗೋಬೋದು. ಈ ಗಾಡಿನ ತೊಗೋಬೇಕಂತ ಅಂದ್ಕೊಂಡಿದ್ದರು, ಮುಂಚಿತವಾಗಿ ಗೂಗಲ್ ಪೇ ಫೋನ್ ಪೇ ಮುಖಾಂತರ ಅಮೌಂಟು ಪೇ ಮಾಡೋಕ್ಕೆ ಹೋಗಬೇಡಿ. ಡೈರೆಕ್ಟಾಗಿ ಈ ಗಾಡಿಯ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿನೆಲ್ಲ ಚೆಕ್ ಮಾಡಿ, ಈ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇದ್ರೆ ಮಾತ್ರ ಈ ಗಾಡಿ ತೊಗೊಳ್ಳಿ. ಈ ಗಾಡಿ ವಿಷಯದಲ್ಲಿ ನೀವು ಯಾವುದೇ ರೀತಿಯ ವ್ಯವಹಾರ ಮಾಡಿದಲ್ಲಿ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರ, ಎಚ್ಚರಿಕೆಯಿಂದ ವ್ಯವಹಾರ ಮಾಡಿ. ವೀಕ್ಷಕರ, ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ಬೇಕಂದ್ರೆ ಈ ವಿಡಿಯೋವನ್ನು ಎಲ್ಲಿ ಸ್ಕಿಪ್ ಮಾಡಬೇಡಿ, ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ನಿಮ್ಗೆ ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ದೊರೆಯುತ್ತದೆ. ಈ ಗಾಡಿ ಬಗ್ಗೆ ಡೀಟೇಲ್ಸ್ ಈ ಗಾಡಿ ಓನರ್ ಹೇಳಿದ್ದಾರೆ, ಆಡಿಯೋ ಪ್ಲೇ ಆಗುತ್ತೆ, ಕೇಳೋಣ. ಅದಕ್ಕಿಂತ ಮುಂಚೆ ಈ ನೇರಲ ನಮ್ಮ ಒಂದು NBN ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಈ ವಿಡಿಯೋವನ್ನು ನೋಡಿದ್ರೆ ಬೇಗ ನಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದ ಬೆಲ್ಲನ್ನು ಹಾಲನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ನೆಕ್ಸ್ಟ್ ಟೈಮ್ ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಯಾವುದೇ ರೀತಿಯ ಗಾಡಿ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ಫಸ್ಟ್ ನೇರವಾಗಿ ಮಾಹಿತಿ ನಿಮಗೆ ಬಂದುಬಿಡುತ್ತೆ. ಹಾಗೆ ವೀಕ್ಷಕರೇ, ಈ ವಿಡಿಯೋವನ್ನು ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ, ಈ ಗಾಡಿ ತೊಳೆದ್ರೆ ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ವಿಡಿಯೋಗೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ನಿಮಗೆ ಈ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಮೆನ್ಷನ್ ಮಾಡಿರ್ತೀನಿ. ಈ ವಿಡಿಯೋ ಕೆಳಗಡೆ ನೋಡಿದ್ರೆ ನಿಮ್ಗೆ ಸಿಕ್ಬಿಡುತ್ತೆ. ಆ ನಂಬರ್ಗೆ ಕಾಲ್ ಮಾಡಿ ಈ ಗಾಡಿ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳ್ಕೊಂಡು ಈ ಗಾಡಿ ನೀವು ತೊಗೋಬೋದು. ದಯವಿಟ್ಟು ವೀಕ್ಷಕರೇ, ಈ ಗಾಡಿನ ತೊಗೋಬೇಕಂತ ಅಂದ್ಕೊಂಡಿದ್ದವರು ಮುಂಚಿತವಾಗಿ ಗೂಗಲ್ ಪೇ ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡೋಕ್ಕೆ ಹೋಗಬೇಡಿ. ಡೈರೆಕ್ಟಾಗಿ ಈ ಗಾಡಿಯ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿಯೆಲ್ಲ ಚೆಕ್ ಮಾಡಿ, ಈ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇದ್ರೆ ಮಾತ್ರ ಈ ಗಾಡಿ ತೊಗೊಳ್ಳಿ. ಈ ಗಾಡಿ ವಿಷಯದಲ್ಲಿ ನೀವು ಯಾವುದೇ ರೀತಿಯ ವ್ಯವಹಾರ ಮಾಡಿದಲ್ಲಿ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರ, ಎಚ್ಚರಿಕೆಯಿಂದ ವ್ಯವಹಾರ ಮಾಡಿ. ಬನ್ನಿ ವೀಕ್ಷಕರೇ, ಈ ಗಾಡಿ ಬಗ್ಗೆ ಡೀಟೇಲ್ಸ್ ಈ ಗಾಡಿ ಓನರ್ ಹೇಳಿದ್ದಾರೆ, ಆಡಿಯೋ ಪ್ಲೇ ಆಗುತ್ತೆ, ಕೇಳೋಣ. ಸರ್ ನಮಸ್ಕಾರ, ಹೀರೋ ಹೋಂಡಾ ಸ್ಪ್ಲೆಂಡರ್ ಬೈಕ್ ಫೋಟೋಸ್ ಎಲ್ಲ ವಾಟ್ಸ್ಆಪ್ ಮಾಡಲ್ಲ, ಸೇಲ್ ಇರೋದ ಗಾಡಿ? ಹಾಂ ಸರ್. ನಮ್ ಸರ್, ಸರ್ ಮಾಡಲ್ ಎಷ್ಟು ಗಾಡಿದು? ಸರ್ ಇದೆ 2024 ಮಾಡಲ್ಲ ಸರ್. ಸರ್ ಎಷ್ಟನೇ ಓನರ್ ಗಾಡಿ? ಸರ್ ಸಿಂಗಲ್ ಓನರ್ ಗಾಡಿ ಸರ್ ಅದು. ಸರ್ ಎಷ್ಟು ಕಿಲೋಮೀಟರ್ ರನ್ ಆಗಿದೆ? ಅದು ಮೀಟರ್ ಕೂಡ ಚೆಕ್ ಮಾಡಲ್ಲ ಸರ್. ಅದು ಮ್ಯಾಕ್ಸಿಮಮ್ ಎಷ್ಟು ಕೊಡ್ ಇರ್ಬೋದು ಸರ್? ಮ್ಯಾಕ್ಸಿಮಮ್ ಅಂದ್ರೆ ಒಂದ್ 2,000 ಆಗಿರ್ಬೋದು ಸರ್. ಎಷ್ಟು ತಿಂಗಳ ಆಯ್ತು ಗಾಡಿ ತಗೊಂಡ್ಬಿಟ್ಟು ಕರೆಕ್ಟ್ ಆಗಿ? ಸರ್ 7 ರನ್ನಿಂಗ್ ಐತೆ ಸರ್. 7 ಆಗಿದೆಯಾ? ಲೋನ್ ಐತೆ ಗಾಡಿ ಮೇಲೆ? ಹ್ಞೂ ಸರ್ ಲೋನ್ ಐತೆ. ಕ್ಲಿಯರ್ ಮಾಡ್ತಾರ ಕಂಟಿನ್ಯೂ ಕೊಡ್ತಾರ? ಕಂಟಿನ್ಯೂ ಕೊಡ್ತೀವಿ ಸರ್. ಅದು ಆದ್ರೆ ನಾನು ಡೌನ್ ಪೇಮೆಂಟ್ 30,000 ಕಟ್ಟಿದ್ರೆ ಅದಕ್ಕೆ ಮೂರ್ ಲೋನ್ ಕಟ್ಟಿದೀನಿ, ಮಿಕ್ಕಿದೆ 2-3 ಲೋನ್ ಡ್ಯೂ ಐತೆ. ಹ್ಮ್ ಸರ್, ಅದಕ್ಕೇನೆ ಅದು ನನ್ನ ಮನೆ ಸರ್ ಪ್ರಾಬ್ಲಮ್ ಆಯ್ತು, ಅದಕ್ಕೆ ಮಾರಕ್ ಕುಂತೀರಿ ಅದಕ್ಕೇನೆ. ಗಾಡಿ ಏನಾದ್ರು ಬಿದ್ದ್ಬಿಟ್ಟು ಡೆಂಟ್ ಕ್ರಾಚ್ ಏನಾದ್ರು ಆಗಿದೆಯಾ? ಏನಾಗಿಲ್ಲ ಸರ್, ಏನಾಗಿಲ್ಲ. ಪಾಸಿಂಗ್ ನಂಬರ್ ಪ್ಲೇಟ್ ಎಲ್ಲ ಬಂದ್ಬಿಟ್ಟಿದೆ ಆರ್ಸಿ ಕಡೆ ಎಲ್ಲ? ಎಲ್ಲ ಇದೆ ಸರ್. ಎಲ್ಲಿ ಗಾಡಿ ಲೊಕೇಶನ್? ಗಾಡಿ ಲೊಕೇಶನ್ ಬೆಂಗಳೂರು ಹತ್ರ ನೆಲಮಂಗಲ ಸರ್. ಇದು ಸರ್ ನೀವು ಓನರ ಡೀಲರ್ ಸರ್ ಮಾತಾಡೋದು? ನಾವು ಓನರ ಸರ್. ಸರ್ ಹೆಸರಿಗೆ ಅಗ್ರಿಮೆಂಟ್ ಟ್ರಾನ್ಸ್ಫರ್ ಎಲ್ಲ ನೀವೇ ಮಾಡ್ಸ್ಕೊಡ್ತಾರೆ, ಗಾಡಿ ತೊಗೊಂಡ್ರೆ ಮಾಡ್ಸ್ಕೋಬೇಕಾ? ಈಗ ಲೋನ್ ಕಂಟಿನ್ ತಗೊಂಡ್ರೆ ಡ್ಯೂರ್ ಅಮೌಂಟ್ ಎಲ್ಲ ತುಂಬಿದ್ರೆ ನಿಮ್ ಕೈ ಕ್ಯಾಶ್ ಎಷ್ಟು ಕೊಡ್ಬೇಕು ಅವ್ರು ಗಾಡಿ ತಗೊಂಡ್ರೆ ನಿಮಗೆ? ಅಷ್ಟೊಂದು 20,000 ಕೊಟ್ಟರು ಸರ್. ಸರ್ 20,000 ಕೊಟ್ಟು ಮಿಕ್ಕಿದ್ದು ಡ್ಯೂ ಕಂತ್ರದೆಲ್ಲ ಹಾಕೋಬೇಕು ಅವರು. ಸರ್ ಎಷ್ಟು ಕಂತ ಡ್ಯೂ ಇದೆ ಸರ್? 3 ಡ್ಯೂ ಐತೆ ಸರ್. ಎಷ್ಟು ಬರುತ್ತೆ ಒಂದು ತಿಂಗಳ ಅಮೌಂಟ್? ಒಂದು ತಿಂಗಳದ 4,000 ಚಿಲ್ಲರೆ ಸರ್. ಡೌನ್ ಪೇಮೆಂಟ್ ಎಷ್ಟು ಮಾಡಿದ್ರಿ ನೀವು ಗಾಡಿ ತಗೋಬೇಕಾದ್ರೆ? 20,000 ಮಾಡಿ ಸರ್. 20,000 ಡೌನ್ ಪೇಮೆಂಟ್. ಲೋನ್ ಎಷ್ಟು ಹಾಕಿದ್ದೀರಾ? ಲೋನ್ ಸರ್ ಇನ್ನೂ ಮಿಕ್ಕಿದ ಲೋನ್ ಆಗಿದೆ. ಅಲ್ಲ, ನೀವು ಎಷ್ಟು EMI ಕಟ್ಟಿದ್ರಿ ಅದಾದ್ಮೇಲೆ ಗಾಡಿ ತಗೊಂಡ ಮೇಲೆ? ತಗೊಂಡ್ಮೇಲೆ 3 ಲೋನ್ ಕಟ್ಟಿದ್ದೀನಿ ಸರ್ ನಾನು. 3 ಲೋನ್? ಹಾಂ ಸರ್. ಈ 3 ಡ್ಯೂ ಇದೀನ? ಹಾಂ ಸರ್. ಅದು ನಮ್ಮ ಅಣ್ಣನ ಹತ್ರ ಬಿಟ್ಟಿದ್ದೆ ಗಾಡಿ, ಅವ್ನು ಕಟ್ತೀನಿ ಅಂತ ಹೇಳಿದ್ದಕ್ಕೆ ಅವ್ನು ಕಟ್ತಾ ಇಲ್ಲ, ಅದಕ್ಕೇನೆ ಕೊಡ್ತೇವೆ ಸರ್. ಆ ಡ್ಯೂ ಇಂಟ್ರೆಸ್ಟ್ ಎಲ್ಲ ಸೇರಿ ಮತ್ತೆ ಎಕ್ಸ್ಟ್ರಾ ಅಮೌಂಟ್ ಏನಾರು ಆಗಿದೆ ಅದು ಡ್ಯೂ ಅಮೌಂಟ್? ಎಲ್ಲ ಸೇರಿ 15,000 ಏನು ಆಗಿದೆ ಸರ್. ಅವ್ರು ಫೋನ್ ಮಾಡಿದ್ರು ಮೊನ್ನೆ. 3 ಡ್ಯೂ ಅಮೌಂಟ್ ಸೇರಿ ಟೋಟಲ್ 15,000 ಆಗಿದೆ. ಹಾಂ ಸರ್. ಈ ಗಾಡಿ ತಗೊಂಡ್ರೆ ನಿಮ್ಗೆ ಏನ ಫೈನಲ್ ಆಗಿ ಎಷ್ಟು ಕೊಡ್ಬೇಕು ಕೈ ಕ್ಯಾಶ್ ಲೋನ್ ಕಂಟಿನ್ ತಗೊಂಡ್ರೆ? ಸರ್ ಅಷ್ಟೇ ಫೈನಲ್ ಆಗಿ ಹೇಳಿದ್ರು ಸರ್, ನಮ್ಮ ಅಮ್ಮರು ಎಲ್ಲ 20-25,000 ಬಂದ್ರೆ ಬಿಡ ಅಂತ ಹೇಳಿದ್ರು ಸರ್, ಅದಕ್ಕೆ 20,000 ಹೇಳಿದ್ ಸರ್. ಗಾಡಿ ಮೇಲೆ ಲೋನ್ ಎಷ್ಟಿದೀನ ಸರ್? ಇನ್ನ ಒಂದು 70,000 ಐತೆ ಸರ್. 70,000? ಹೌದಾ? ಡೌನ್ ಪೇಮೆಂಟ್ ಎಷ್ಟು ಮಾಡಿದ್ರಿ ನೀವು? 30,000 ಸರ್. 30. ಈಗ ನಿಮ್ಗೆ 20 ಮತ್ತೆ ಅದೊಂದು 15 ತುಂಬಿದ್ರೆ ಮತ್ತೆ ಜಾಸ್ತಿ ಆಯ್ತಲ್ಲ ಡೌನ್ ಪೇಮೆಂಟ್ ತಗೊಳ್ಳೋರಿಗೆ? ಜಾಸ್ತಿ ಏನಿಲ್ಲ ಸರ್, ಅದು ಕಮ್ಮಿ ಆಗುತ್ತೆ. ಅಲ್ಲ, ಅವ್ರಿಗೆ ನಾನು ಅರ್ಥ ಮಾಡಿ ನೀವು ಹೇಳಿದೇನಂದ್ರೆ ಇವಾಗ ಏನಾಗತ್ತೆ ಅಂದ್ರೆ, ಈಗ 3 EMI ಅವ್ರು ಕಟ್ಟಬೇಕು. ನೀವು ಕೊಟ್ಟರೆ ಡೌನ್ ಪೇಮೆಂಟ್ ಕೊಡ್ಬೇಕು. ಅವ್ರಿಗೆ ಏನ್ ಉಳಿತೆ ಗೊತ್ತಾ? ನೀವು 3 EMI ಕಟ್ಟಿದ್ರಲ್ಲ, ಅದಷ್ಟು ಉಳಿತೆ ಅವ್ರಿಗೆ. ಅಲ್ಲ ಸರ್, ಇವಾಗ ಡೌನ್ ಪೇಮೆಂಟ್ ನಾನು 30,000 ಮಾಡಿದ್ದಲ್ಲ, ಅದ್ರಲ್ಲಿ 10,000 ಇದು ಇದು 25,000 ಬಿಟ್ಟಂಗಲ್ಲ ಸರ್. ಅದು ಅಲ್ಲ, ಅಷ್ಟು ಕಡಿಮೆಗೆ ಯಾರು ತಗೊಳಲ್ಲ ನೋಡಿ. ಇನ್ನು ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಕೊಡ್ಬೇಕು ನಿಮ್ಗೆ ಕೈ ಕ್ಯಾಶ್? ಫೈನಲ್ ಅಂದ್ರೆ 15,000. 15,000 ಕೊಟ್ಟು ಇನ್ನು 15,000 ಡ್ಯೂರ್ ಅಮೌಂಟ್ ತುಂಬಿಕೋಬೇಕು ಅವರು. ಹಾಂ ಸರ್. ಈಗ 15,000 ಕೊಟ್ಟರೆ ನೀವು ಗಾಡಿ ಬಿಟ್ಬಿಡ್ತಾರೆ ಲೋನ್ ಕಂಟಿನ್ಯೂಗೆ? ಹ್ಞೂ ಸರ್. ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀವಿ. NBN ಕನ್ನಡ ಯೂಟ್ಯೂಬ್ ಚಾನಲ್ ನೋಡ್ಕೊಂಡು ಬಂದು ನಿಮ್ಗೆ ಗಾಡಿ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯೇಟ್ ಮಾಡ್ಕೊಡ್ರಿ. ಹಾಂ ಸರಿ ಸರ್. ಓಕೆ, ಥ್ಯಾಂಕ್ ಯು ಸರ್. ನಮಸ್ಕಾರ ಕರ್ನಾಟಕ, ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು ಸರ್ ನಮ್ಮ ಗಾಡಿ ಸೇಲ್ ಇದೆ, ಮನೆ ಸೇಲ್ ಇದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವೀಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು ವಾಟ್ಸ್ಆಪ್ ನಂಬರ್ 8155000 ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು NBN ಕನ್ನಡ ಯೂಟ್ಯೂಬ್ ಚಾನಲ್ ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಫೇಸ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಫೇಸ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗ್ಬೇಡಿ. ನೀವು